ಹಲೋ ಫ್ರೆಂಡ್ಸ್, ನಾನು ಭಾರ್ಗವ್. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು MIVI DUOPODS F40 ಅನ್ಬಾಕ್ಸಿಂಗ್ ಮಾಡ್ತಿದ್ದೀವಿ. ಇದು ಲಾಂಚ್ ಆಗಿ ತುಂಬ ದಿವಸ ಆಯಿತು, ಬಟ್ ನನಗೆ ಬರೋದು ಇದು ತುಂಬ ಲೇಟ್ ಆಗಿತ್ತು. ಸೊ ಅದಕ್ಕಾಗಿನೇ ಇವಾಗ ಅನ್ಬಾಕ್ಸ್ ಮಾಡ್ತಿದ್ದೀವಿ. ಸೊ ಇದು MIVIನವರೇ ನಮಗೆ ಸೆಕೆಂಡ್ ಪ್ರಾಡಕ್ಟ್ನ ಸೆಂಡ್ ಮಾಡ್ತಿದ್ದಾರೆ. ಸೊ ಈ ಒಂದು ವಿಡಿಯೋನಲ್ಲಿ ನಾವು ಅನ್ಬಾಕ್ಸಿಂಗ್ ನೋಡೋಣ ಅಂತೆ, ಕಂಪ್ಲೀಟ್ ರಿವ್ಯೂ ನೋಡೋಣ ಅಂತೆ. 999ಗೆ ವರ್ತ್ ಇದೆಯಾ ಈ ಒಂದು ಪ್ರಾಡಕ್ಟ್ ಅಂತ ಹೇಳ್ಬಿಟ್ಟು. ಇವಾಗ $200 ಜಾಸ್ತಿ ಆಗಿದೆ, ಬಟ್ ಫಸ್ಟ್ ಸೇಲಲ್ಲಿ ನೀವು ತೊಗೊಳಂಗಿದ್ರೆ 999ಗೆ ಸಿಗ್ತಿತ್ತು. ಬಟ್ ಇವಾಗ ಆ ಒಂದು ಪ್ರೈಸ್ ರೇಂಜ್ಗೆ ಬೆಟರ್ ಇದೆಯಾ ಈ ಒಂದು ಪರ್ಫಾರ್ಮೆನ್ಸ್ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಮತ್ತು ಫಾಲೋ ಮಾಡಿ Bhargav Pradhaan ಅಂತ ಹೇಳಿ. ಫಸ್ಟ್ ಆಫ್ ಆಲ್ ನಾವು ಅನ್ಬಾಕ್ಸಿಂಗ್ನ ನೋಡ್ಕೊಂಡು ಬರೋಣ ಅಂತೆ. ಫಸ್ಟ್ ಅನ್ಬಾಕ್ಸಿಂಗ್ ನೋಡ್ಕೊಂಬನ್ನಿ. MIVI ಅವರ DUOPODS F40 ಇದೆ ನಮ್ಮ ಹತ್ರ. ಸೊ ಇದು ಪ್ಯೂರ್ಲಿ ಮೇಡ್ ಇನ್ ಇಂಡಿಯಾ ಇಯರ್ಫೋನ್ಸ್ ಅಂತಲೇ ಹೇಳ್ಬೋದು. ಟ್ರೂ ವೈರ್ಲೆಸ್ ಇಯರ್ಫೋನ್ಸ್ ಅಂತ ಬಂದಿದೆ ನೋಡಿ, ಮೇಡ್ ಇನ್ ಇಂಡಿಯಾ. 50 hours ಪ್ಲೇ ಬ್ಯಾಕ್ ಸಿಗುತ್ತೆ ಇದರಲ್ಲಿ ನಿಮಗೆ. ನೋಡ್ಬೋದು ಇಲ್ಲಿ ಬ್ಲೂಟೂತ್ 5.1 ಇದೆ, ಮತ್ತು ಟಚ್ ಕಂಟ್ರೋಲ್ ಇದೆ. ಇದರೊಳಗೆ ನಿಮಗೆ ಮ್ಯೂಸಿಕ್ ಆನ್ ಆ್ಯಂಡ್ ಆಫ್ ಬರುತ್ತೆ. ಮತ್ತು ನೋಡ್ಬೋದು ಇಲ್ಲಿ ಟೈಪ್ ಸಿ ಕೇಬಲ್ ಇದೆ, ಫಾಸ್ಟ್ ಚಾರ್ಜಿಂಗ್ ಕೂಡ ಆಗುತ್ತೆ. ಟೈಪ್ ಸಿ ಪುಷ್ ದ ಲಿಮಿಟ್ಸ್. ಇವಾಗ ಓಪನ್ ಮಾಡೋಣಂತೆ MIVI ಅವರ ಒಂದು DUOPODS F40 ಯಾವ ಕೊಡ್ತೀನಿ. ಫಸ್ಟ್ ಆಫ್ ಆಲ್ ನಿಮಗೆ MIVIನವರ ಇನ್ವಿಟೇಷನ್ ಬರುತ್ತೆ ಅಂತಲೇ ಹೇಳ್ಬೋದು. F40 ಇದೆಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ತುಂಬ ಸ್ಮೂತಾಗಿ ಇಲ್ಲಿ ಟೈಪ್ ಸಿ ಕೇಬಲ್ ಸಿಗುತ್ತೆ ನಿಮಗೆ. ಇಲ್ಲಿ ಅದ್ರ ಮಧ್ಯದಲ್ಲಿ ನಿಮಗೆ DUOPODS ಕೊಡೋ ಥರ ಇದೆ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಸ್ಮೂತಾಗಿ ಬಿಲ್ಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಒಳಗಡೆನೂ ಅಷ್ಟೇ ತುಂಬ ಸ್ಮೂತಾಗಿದೆ. ಈ ಒಂದು ಪ್ರೈಸ್ ರೇಂಜ್ನಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು DUOPODS ಕೈಯಲ್ಲಿ ಕಂಫರ್ಟಬಲಾಗಿ ಕೂತ್ಕೊಳ್ಳುತ್ತೆ, ತುಂಬ ಚೆನ್ನಾಗಿದೆ ಬಿಲ್ಡ್ ಮಾಡಿದ್ದಾರೆ. ಸೊ ಈ ಒಂದು DUOPODSನ ಒಂದು ಬೆಲೆ ಬಂದುಬಿಟ್ಟು $1200 ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನೀವು ಫಸ್ಟ್ ಸೇಲಲ್ಲಿ ಪರ್ಚೇಸ್ ಮಾಡೋಂಗಿದೆ $999 ಇದೆ. ಬಿಲ್ಡ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಕಂಫರ್ಟಬಲಾಗಿ ನಿಮಗೆ ಕೂತ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಇನ್ನೂ ಮಾಹಿತಿ ಕೊಡ್ತೀನಿ ಬನ್ನಿ. ಓಕೆ ಫ್ರೆಂಡ್ಸ್, ಇದರ ಒಂದು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ ಬಿಲ್ಡ್ ಕ್ವಾಲಿಟಿ ಅಮೇಝಿಂಗ್ ಅಂತಲೇ ಹೇಳ್ಬೋದು. ಸೊ ಆನ್ ದ ಬೇಸಿಸ್ ಆಫ್ ಪ್ರೈಸ್ ರೇಂಜಲ್ಲಿ ನೀವು ನೋಡ್ಕೊಳ್ಳೋದಾದರೆ ಬಿಲ್ಡ್ ಕ್ವಾಲಿಟಿ ಇದಕ್ಕಿಂತ ಬಿಲ್ಡ್ ಕ್ವಾಲಿಟಿ ನಿಮಗೆ ನೋಡೋಕ್ಕೆ ಸಿಗೋದಿಲ್ಲ. ತುಂಬ ಪ್ರೀಮಿಯಮ್ ಆಗಿ ಬಿಲ್ಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ನೀವು ತೊಗೊಂಡೋದ್ರೆ ಆಚೆ ಕಡೆ ಯಾವುದೇ ಒಂದು $1000 ಇಯರ್ಪೋಡ್ಸ್ ಅನ್ಸೋದೇ ಇಲ್ಲ ನಿಮಗೆ, ಅಷ್ಟು ಬಿಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇವಾಗ ನಾವೇನು ಹಾಕ್ಕೊಂಡಿದ್ದೀನಿ ನೋಡಿ, ಇದು ನಿಮಗೆ ತುಂಬ ಗ್ರಿಪ್ಪಾಗಿ ಕೂತ್ಕೊಳ್ಳುತ್ತೆ ಇಯರ್ಪಾಡ್ಸು ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ, ಗ್ರಿಪ್ಪಾಗಿ ಕೂತ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಪರ್ಚೇಸ್ ಮಾಡಬೇಕು ಅನ್ನೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಇದರ ಒಂದು ಕನೆಕ್ಟಿವಿಟಿ ಬಗ್ಗೆ ಮಾತಾಡೋದಾದರೆ ನಿಮಗೆ ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಇಲ್ಲಿ DUOPODS F40 ಇದೆ ಅಂತಲೇ ಹೇಳ್ಬೋದು. ನಾನು ಮೊಬೈಲ್ನಲ್ಲಿ ಇವಾಗ ಕನೆಕ್ಟ್ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. DUOPODSನ ಫಸ್ಟು ಓಪನ್ ಮಾಡಬೇಕಾಗುತ್ತೆ. ಓಪನ್ ಮಾಡಿದಿರ ನೀವು ಕನೆಕ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕಾಗಿಯೇ ನೀವು ಓಪನ್ ಮಾಡಿ ನಾವು ಕನೆಕ್ಟ್ ಮಾಡಬೇಕಾಗುತ್ತೆ. ನನ್ನ ಮೊಬೈಲ್ನಲ್ಲಿ ನೀವು ನೋಡ್ಬೋದು ಇನ್ನೂ ಬಂದಿಲ್ಲ DUOPODS F40 ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ನೀವೇನು ಮಾಡಬೇಕು ಅನ್ನೋದಾದರೆ ಆ ಒಂದು ಇಯರ್ಪಾಡ್ಸ್ನ ಏನಿದೆ ಅದನ್ನು ಆಚೆಗೆ ತೆಗಿಬೇಕಾಗುತ್ತೆ. ಸೊ MIVIನಲ್ಲಿ ಇದೊಂಥರ ಸ್ಪೆಷಾಲಿಟಿ ಅಂತಲೇ ಹೇಳ್ಬೋದು. ಆಚೆಗೆ ತೆಗಿಬೇಕಾಗುತ್ತೆ. ತೆಗೆದಾಗ ಅದು ಕನೆಕ್ಟ್ ಆಗೋ ತನಕ ಕಾಯಬೇಕಾಗುತ್ತೆ. ಅಲ್ಲಿ MIVI DUOPODS F40 ಅಂತ ಬರುತ್ತೆ. ಸೊ ಆ ಒಂದು MIVI DUOPODS F40 ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಪೇರ್ ಅಂತ ಅದಾಗದೆ ಆಟೋಮೆಟಿಕ್ಕಾಗಿ ಒಂದ್ಸತಿ ನೀವು ಪೇರ್ ಮಾಡಿದ್ದೀರಾ ಅಂದರೆ ಪದೇ ಪದೇ ಪೇರ್ ಮಾಡೋ ಅವಶ್ಯಕತೆ ಇಲ್ಲ. ಒಂದ್ಸತಿ ಪೇರ್ ಆದರೆ ಸಾಕು, ಆರಾಮಾಗಿ ಪೇರ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ಇವಾಗ ಪೇರ್ ಆಗಿದೆ. ಓಕೆ ಫ್ರೆಂಡ್ಸ್, ಇವಾಗ ನೋಡ್ಬೋದು ಯಾವುದೇ ಒಂದು ಏರ್ಪಾಡ್ ಮೇಲೆ ನೀವು ಒಂದು ಟ್ಯಾಪ್ ಮಾಡಿದ್ದೀರಾ ಅಂದರೆ ವಿಡಿಯೋ ಪಾಸ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನೊಂದು ಟ್ಯಾಪ್ ಮಾಡಿದ್ದೀರಾ ಅಂದರೆ ವಿಡಿಯೋ ಪ್ಲೇ ಆಗುತ್ತೆ. ಅಕಸ್ಮಾತ್ ನೀವೇನೋ ಸಾಂಗ್ನ ಕೇಳ್ತಿದ್ದೀರಾ ಅಂದರೆ ಡಬಲ್ ಟ್ಯಾಪ್ ಏನನ್ನ ಮಾಡಿದ್ದೀರಾ ಅನ್ನೋದಾದರೆ ನೀವು ಇಲ್ಲಿ ಮುಂದೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲೂ ಸಿಂಗಲ್ ಟ್ಯಾಪ್ ಮಾಡಿದ್ದೀರಾ ಅಂದರೆ ವಿಡಿಯೋ ಪಾಸ್ ಆಗುತ್ತೆ ಅಂತ ಹೇಳ್ಬೋದು. ಈ ಒಂದು ಫ್ಯೂಚರ್ ತುಂಬ ಟಚ್ ಕಂಟ್ರೋಲ್ ತುಂಬ ಕ್ವಿಕ್ಕಾಗಿ ವರ್ಕ್ ಆಗ್ತಿದೆ ಅಂತಲೇ ಹೇಳ್ಬೋದು ಈ ಒಂದು DUOPODSನಲ್ಲಿ. ಒಂದು ಸೌಂಡ್ ಬಗ್ಗೆ ಮಾತಾಡೋದಾದರೆ ನಿಮಗಿಲ್ಲಿ ಓಕೆ ಫ್ರೆಂಡ್ಸ್, ಇವಾಗ ನೀವೇನು ವಾಯ್ಸ್ ಕ್ವಾಲಿಟಿ ಕೇಳ್ತಿದ್ದೀರ ನೋಡಿ, ಇದು ಔಟ್ಡೋರ್ನಲ್ಲಿ ಶೂಟ್ ಮಾಡ್ತಿರೋವಂಥ ವಾಯ್ಸ್ ಕ್ವಾಲಿಟಿ. ಇದು ಬಂದುಬಿಟ್ಟು MIVI DUOPODS F40 ಇದು ವಾಯ್ಸ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಇದು ಔಟ್ಸೈಡಲ್ಲಿ ಯಾವ ಥರ ಕೇಳಿಸುತ್ತೆ ಅಂತ ಹೇಳ್ಬಿಟ್ಟು. ಇಂಡೋರಲ್ಲೂ ಕೂಡ ತುಂಬ ಚೆನ್ನಾಗಿ ಕೇಳುತ್ತೆ, ಬಟ್ ಔಟ್ಸೈಡಲ್ಲಿ ಯಾವ ಥರ ಇರುತ್ತೆ. ಬಟ್ ಆದರೆ ಇದು ತುಂಬ ಚೆನ್ನಾಗಿ ಕೇಳುತ್ತೆ ಔಟ್ಸೈಡ್ನಲ್ಲಿ. ನಿಮಗೆ ನೀವು ವಾಯ್ಸ್ ಕ್ವಾಲಿಟಿ ಕೇಳಿಸ್ಕೊತಿರ್ಬೋದು. ಓಕೆ ಫ್ರೆಂಡ್ಸ್, ಕೊನೆಯದಾಗಿ ಎಲ್ಲ ಒಂದು ಫ್ಯೂಚರ್ಸ್ ನೋಡ್ಕೊಳ್ಳೋದಾದರೆ ಸೌಂಡ್ ಆಗಿರ್ಬೋದು, ಎಲ್ಲನೂ ಕೂಡ ಬೇಸ್ ಆಗಿರ್ಬೋದು. ನೀವು ಎಕ್ಸ್ಪೀರಿಯನ್ಸ್ ಪಡಿಬೇಕಾದ್ರೆ, ಫಿಲಮ್ಸ್ ಎಲ್ಲ ನೋಡಬೇಕಾದ್ರೆ ತುಂಬ ಚೆನ್ನಾಗಿದೆ. ಈ ಒಂದು ಪ್ರೈಸ್ ರೇಂಜ್ನಲ್ಲಿ ನೀವು ಆರಾಮಾಗಿ ಕೊಂಡ್ಕೋಬೋದು ಅಂತ ಹೇಳ್ಬೋದು. ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು, ಸೊ ಪೋರ್ಟಬಲ್ ಆಗಿದೆ, ನಿಮಗೆ ಅಷ್ಟೊಂದು ರಿಸ್ಕ್ ಅನ್ಸಲ್ಲ. ನಿಮಗೆ ಲೈಟ್ ವೆಯ್ಟು ಕೂಡ ಇದ್ರೆ ಇದನ್ನ ಎತ್ಕೊಂಡು ಹೋಗ್ಬೇಕಾದ್ರೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಸೊ ಐ ಹೋಪ್ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಲೈಕ್ ಮಾಡಬೇಕು, ಶೇರ್ ಮಾಡಬೇಕಿದ್ರೆ ಟೆಕ್ ವೀಡಿಯೋಸ್ ನೋಡೋಕ್ಕೆ ನಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಹೆಸರು ಭಾರ್ಗವ್ ಅಂತ. ನೆಕ್ಸ್ಟ್ ವಿಡಿಯೋ ಸಿಗೋಣ ಅಂತೆ.